ಆಶ್ರಯದಲ್ಲಿ ಎರಡು ದಿನಗಳ ರೋಟರಾಕ್ಟ್ ವಾರ್ಷಿಕ ಸಮಾವೇಶ ಹಾಗೂ ಸ್ನೇಹ ಸಂಗಮ ಇತ್ತೀಚೆಗೆ ನಡೆಯಿತು. ರೋಟರಾಕ್ಟ್ ಕ್ಲಬ್ ಮಂಗಳೂರು ಸಿಟಿ ಸಂಸ್ಥೆ ಆಶ್ರಯದಲ್ಲಿ ಎರಡು ದಿನಗಳ ಅವಧಿಯ ರೋಟರಾಕ್ಟ್ ಸಂಸ್ಥೆಗಳ ಜಿಲ್ಲಾ 3181 ಮೂರನೇ ವಾರ್ಷಿಕ ಸಮಾವೇಶ ಮತ್ತು ಸ್ನೇಹ ಸಂಚಯ ನಗರದ ಆಫೀಸರ್ ಕ್ಲಬ್ ಸಭಾಂಗಣದಲ್ಲಿ ನಡೆಯಿತು. ಪ್ರಾರಂಭದಲ್ಲಿ ಸ್ಫೂರ್ತಿ ದಿವ್ಯಾಂಗ ಕಲಾ ಸಂಸ್ಥೆಯ ವತಿಯಿಂದ ಸ್ವಾಗತ ನೃತ್ಯ ನಡೆಯಿತು. ಸಭಾ ಕಾರ್ಯಕ್ರಮ ರೋಟರಿ ಕ್ಲಬ್ ಪ್ರಾರ್ಥನೆಯೊಂದಿಗೆ ಆರಂಭಗೊಂಡಿತು. ಓ ಗಾಡ್, ಅವರ್ ಆಲ್ಮೈಟಿ ಫಾದರ್ ಅಂಡ್ ರೂಲರ್ ಆಫ್ ದ ಯೂನಿವರ್ಸ್, ವಿ ಥ್ಯಾಂಕ್ ಯು ಫಾರ್ ದ ಇನ್ಸ್ಪಿರೇಷನ್ ಯು ಹ್ಯಾವ್ ಗಿವನ್ ಅಸ್ ಫಾರ್ ದ ರೋಟರಾಕ್ಟ್ ಮೂಮೆಂಟ್. ಬೇಸ್ಡ್ ಅಪಾನ್ ದ ಫೆಲೋಶಿಪ್ ಥ್ರೂ ಸರ್ವಿಸ್, ವಿ ಹಂಬ್ಲಿ ಬೆಗ್ ಯು ಟು ಕಂಟಿನ್ಯೂ ಅಟ್ ಹೈ ಗ್ರೇಸ್ ಟು ಡೂ ಅವರ್ ಸರ್ವಿಸ್ ಟು ಆರ್ಸೆಲ್ಫ್ ಅಂಡ್ ಟು ಅವರ್ ನೇಬರ್ಸ್ ಅಂಡ್ ಟು ಆನರ್ ಅಂಡ್ ಗ್ಲೋರಿ ಆಫ್ ದ. ಈ ಸಂದರ್ಭ ರೋಟರಾಕ್ಟ್ ಕ್ಲಬ್ ಆಫ್ ಮಂಗಳೂರು ಸಿಟಿ ಅಧ್ಯಕ್ಷರಾದ ರೋಟರಾಕ್ಟ್ ಸೆಲ್ಡಾನ ಕ್ರಾಸ್ತ ಅತಿಥಿಗಳನ್ನು ಸ್ವಾಗತಿಸಿದರು. We have been waiting for this day from long and it's a joyous day to all the members of Rotaract Club of Mangalore City to host the third district conference, Rotaract District Conference with the name Sneha Sanchaya, Hasta Hastarali Bedakena Chitta, year today at Officers Club. And for the inaugural ceremony, we have our distinguished guests already arrived on the stage and off the stage and we Rotaractors. I'm glad to welcome each and everyone. First and foremost, I would like to welcome the inaugurator of this Rotaract District Conference, Sneha Sanchaya. He is none other than our District Governor 2019-20, RID 3181, Rotarian Joseph Matthew. So we welcome you, our dear District Council, and from the Mangalore City. ಈ ಸಂದರ್ಭ ಸಂಘಟನಾಧ್ಯಕ್ಷ ರೋಟೇರಿಯನ್ ಪವನ್ ಮಂಜೇಶ್ವರ ಅವರು ಎರಡು ದಿನಗಳ ಅವಧಿಯ ಕಾರ್ಯಕ್ರಮದ ವಿವರ ನೀಡಿದರು. ಎರಡು ದಿವಸದ ಈ ಕಾರ್ಯಕ್ರಮದಲ್ಲಿ ಎಲ್ಲ ರೋಟರಾಕ್ಟರ್ಗಳಿಗೂ ಸ್ನೇಹಿತರಿಗೂ ಕೂಡ ಹಲವು ರೀತಿಯ ಕಾರ್ಯಕ್ರಮ ನಾವು ಇಲ್ಲಿ ಆಯೋಜಿಸಿದ್ದೇವೆ. ಅದೇ ರೀತಿ ಮನೋರಂಜನೆ ಇರಲಿ, ಅವರ ವ್ಯಕ್ತಿತ್ವ ವಿಕಾಸನ ಇರಲಿ, ಇಂಪ್ರೂವ್ ಆಗಲಿ ಅಂತೇಳಿ ಮೊದಲನೇ ದಿವಸ ತಮಗೆ ಈ ಕಾರ್ಯಕ್ರಮ ಕಾನ್ಫರೆನ್ಸಲ್ಲಿ ಯಾವುದೇ ಒಂದು ಬೋರ್ ಆಗದೇ ಇರಲಿ ಅಂತೇಳಿ ಮೊದಲ ಸೆಷನಲ್ಲೇ ನಿಮಗೆ ಎಂಟರ್ಟೈನ್ಮೆಂಟ್ ಮೂಲಕವೇ ಸಂಗೀತದ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಹಾಗೆ ಎರಡನೇ ಸೆಷನನ್ನು ನಿಮಗೆ ಒಂದು ಜೀವನದ ಪಾಠವನ್ನು ತನ್ನದೇ ಆದ ಒಂದು ರೀತಿಯಲ್ಲಿ ಜನಗಳಿಗೆ ಬೋರ್ ಆಗದೆ ಅದನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ಗೀತಾ ಸಾಹಿತ್ಯದ ಮೂಲಕ ವಿಠಲ್ ನಾಯ್ಕ ಅವರು ಈ ವೇಳೆ ಅಂತಾರಾಷ್ಟ್ರೀಯ ರೋಟರಿ ಜಿಲ್ಲಾ 3181 ಗವರ್ನರ್ ರೋಟೇರಿಯನ್ ಜೋಸೆಫ್ ಮ್ಯಾಥ್ಯೂ ಅವರು ಸಮಾವೇಶವನ್ನು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು ರೋಟರಾಕ್ಟ್ ಸಂಸ್ಥೆ ಯುವಕರ ವ್ಯಕ್ತಿತ್ವ ಮತ್ತು ಪ್ರತಿಭಾ ವಿಕಾಸನಕ್ಕೆ ಸೂಕ್ತ ವೇದಿಕೆಯಾಗಿದ್ದು ಸದಸ್ಯರ ಪರಸ್ಪರ ಸ್ನೇಹ ವಿಶ್ವಾಸ ಒಡನಾಟಕ್ಕೆ ಪೂರಕವಾಗಿದೆ. ಸಂಸ್ಥೆಯ ಪ್ರಗತಿಗೆ ಸದಸ್ಯರು ಕ್ರಿಯಾಶೀಲರಾಗಿ ಭಾಗವಹಿಸಿ ಅಭಿವೃದ್ಧಿಗೆ ಶ್ರಮಿಸಬೇಕು ಎಂದರು. And those days when we were in Mangalore, there was no much of a Rotaract movement that day. And today, we can proudly say that many of the promising Rotarians are from the Rotaract movements. And also recently in the Calcutta summit, the RI president nominee, he was presenting 9 DGs from that district, 9 past district governors who were past DRRs and Rotaractors. Friends, today Rotaract movement is open to everyone. There is no age limit, dual membership is possible, and I am sure that you can become the future leaders of Rotaries if you
worked very hard, you can surely become the future leaders of Rotary. ನಂತರ ಜಿಲ್ಲಾ ಸಹಾಯಕ ಗವರ್ನರ್ ರೋಟೇರಿಯನ್ ಗೀತಾನಂದ ಪೈ ಹಾಗೂ ಜಿಲ್ಲಾ ರೋಟರ್ಯಾಕ್ಟ್ ಸಮಿತಿ ಅಧ್ಯಕ್ಷದ ರೋಟರ್ಯಾಕ್ಟ್ ರತೀಶ್ ಬೈ ಕಂಪಾಡಿ ಅವರು ಮುಖ್ಯ ಅತಿಥಿ ಸ್ಥಾನದಿಂದ ಮಾತನಾಡಿದರು. That means every hand you have a lamp which can be used to light and brighten somebody else's life, those who are deprived of the facilities what you are today enjoying. You are all the future leaders of this wonderful country. Future leader of the Rotary movement, as governor said, most of the Rotarians are Rotaractors. So in future, don't stop your activities to the Rotaract movement. Continue as a Rotarians and serve this wonderful community and bring laurels to Rotary. It's not a problem of this sector. It is a problem of the globe. The globe, entire in the world, Rotaract movement is coming down, and I'm sure the interest among Rotaractors have not come down. We have a great responsibility in Rotary to step up the energy of Rotaractors. I have spoken about this in many of the forums. Why an youngster should join Rotaract now? Because he has got a lot of diversions. He has got mobile phone, which has got whole world of information. What makes an youngster come and be part of the Rotaract is an issue. What is the incentive? I have a formula. Maybe our governor and the past governors will raise up to a next level in the Rotary world. Whenever you get an opportunity, I have a solution for it. ಈ ಸಂದರ್ಭ ಸ್ಫೂರ್ತಿ ದಿವ್ಯಾಂಗ ಕಲಾ ಸಂಸ್ಥೆ ಆಡಳಿತ ನಿರ್ದೇಶಕ ಪ್ರಕಾಶ್ ಅವರನ್ನು ನೃತ್ಯ ನಾಟ್ಯ ಕಲೆಗೆ ನೀಡಿದ ಕೊಡುಗೆ ಮತ್ತು ಸಮಾಜಕ್ಕೆ ಸಲ್ಲಿಸಿದ ಸೇವೆಯನ್ನು ಪರಿಗಣಿಸಿ ಸನ್ಮಾನಿಸಲಾಯಿತು. ಈ ವೇಳೆ ರೋಟರಾಕ್ಟ್ ಸಂಸ್ಥೆಯ ಸಭಾಧಿಪತಿ ಡಾಕ್ಟರ್ ದೇವದಶ್ರೀ ಅವರು ಅಭಿನಂದನಾ ಭಾಷಣ ನೆರವೇರಿಸಿದರು. Our governor, who was also very active with Rotaract, he has been the Rotaract chairman of the Rotaract Club of Mysore West and all those things. He and of course Yatish Bhai Kampadi, past TRRs and all, have seen Rotaract Club, Rotaract conferences having more attendance. That's there. But we should be happy that the Rotaract movement has once again stabilized itself in this district this year. There was a tumultuous year last year, we won't go into all the facts, and the DRR had to be replaced. There was no conference last year, and all of us were worried. People who were in Rotaract, who are interested in Rotaract, were worried what will happen to the future. But Rotaractor Ganesh has again pulled back RITC 3181 back to the proper track. The district directory has been very well brought out. All the different training events have been organized very well. And the conference also has been organized well. We are having a reasonably good attendance. ರೋಟರಾಕ್ಟ್ ಜಿಲ್ಲಾ ಪ್ರತಿನಿಧಿ ರೋಟರಾಕ್ಟ್ ಗಣೇಶ್ ಭಟ್ ಅವರು ವಾರ್ಷಿಕ ವರದಿ ಮಂಡಿಸಿದರು. ಯಾಕೆಂತ ಹೇಳಿದ್ರೆ ನೀವೊಂದು ಡಿಆರ್ ಡಿಸ್ಟ್ರಿಕ್ ಕಾನ್ಫರೆನ್ಸ್ ಆರ್ಗನೈಸ್ ಮಾಡುದು ಅಂತ ಹೇಳಿದ್ರೆ ಅದೊಂದು ಒಂದು ಮದುವೆ ಮಾಡಿದ್ದಾರೆ. ಹಾಗಾಗಿ ಈ ಒಂದು ಕಾನ್ಫರೆನ್ಸ್ಗೆ ಆಗಮಿಸಿದ ಎಲ್ಲ ಕ್ಲಬ್ನ ಪ್ರೆಸಿಡೆಂಟ್ಸ್, ಮೆಂಬರ್ಸ್, ಡಿಸ್ಟ್ರಿಕ್ ಕೌನ್ಸಿಲ್ ಮೆಂಬರ್ಸ್, ಹಾಗೆ 3190 ಬಂದಿರುವಂಥ ಎಲ್ಲ DRR, PDRR, ಹಾಗೆ ಎಲ್ಲ ಮೆಂಬರ್ಸ್ ಕೂಡ ಒಳ್ಳೆಯದಾಗಿ ಸ್ವಾಗತ ಬಯಸ್ತಾ ಇದ್ದೇನೆ. ಹಾಗೆ ನಮ್ಮ ಡಿಸ್ಟಿಕ್ನ ಬಗ್ಗೆ ನಾನು ಒಂದೆರಡು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮೊದಲನೇದಾಗಿ ಆರ್ಐ ಡಿಸ್ಟಿಕ್ 3180, 3181 ಮತ್ತು 82 ಆದ ನಂತರ ಈ ಒಂದು ಡಿಸ್ಟಿಕ್ಕನ್ನು ಮುಂಚೂಣಿಯಲ್ಲಿ ಕೊಂಡೊಯ್ದದ್ದು ರೋಟರಾಕ್ಟರ್ ಹಿತೇಶಿಯವರು. ಅವರ ಮುಂದಿನ ಮಾರ್ಗದರ್ಶನದಿಂದ PDRR ಜಾಕ್ಸನ್ ಅವರು, ಹಾಗೆ ನಂತರ ಈ ಒಂದು DRR ಶಿಪನ್ನು ನನಗೆ ಹಸ್ತಾಂತರಿಸಿದ ನಂತರ ಒಂದು ಡಿಸ್ಟಿಕ್ಕಲ್ಲಿ ರೋಟರಾಕ್ಟನ್ನು ಮುನ್ನಡೆಸುವ ಒಂದು ಉನ್ನತ ಸ್ಥಾನಕ್ಕೆ ಇರಿಸುವ ಒಂದು ಅವಕಾಶ ನನ್ನಲ್ಲಿತ್ತು. ಯಾಕೆಂತ ಹೇಳಿದರೆ ರೋಟರಾಕ್ಟ್ ಕೇವಲ ನಮ್ಮ ಡಿಸ್ಟಿಕ್ಗೆ ಮಾತ್ರ ಸೀಮಿತವಲ್ಲದೆ ನಮ್ಮ ಡಿಸ್ಟಿಕ್ನ ರೋಟರಾಕ್ಟರ್ಸ್ ಬೇರೆ ಡಿಸ್ಟಿಕ್ನವರೊಟ್ಟಿಗೆ ಕೂಡ ಇಂಟ್ರ್ಯಾಕ್ಟ್ ಮಾಡಬೇಕು, ಹಾಗೆ ನಮ್ಮ ಡಿಸ್ಟಿಕ್ನ ಹೆಸರು ಬೇರೆ ಡಿಸ್ಟಿಕ್ಕಲ್ಲಿ ಕೂಡ ಪಸರಿಸಬೇಕು ಅಂತ ಹೇಳುವ ಉದ್ದೇಶದಿಂದ ಈ ಒಂದು ರೋಟರಾಕ್ಟ್ನ ಮೂಮೆಂಟಲ್ಲಿ ನಾನು ಭಾಗಿಯಾಗಿ 2019-20 DRR ಆಗಿ ಆಯ್ಕೆಯಾದೆ. ಹಾಗೆ ನಮ್ಮ ಡಿಸ್ಟಿಕ್ಕಲ್ಲಿ
ಮೇನ್ ಆಗಿ ನಾವು ಲಾಸ್ಟ್ ಇಯರ್ ಐರನ್ ಮೀಟ್ ಆಲ್ ಇಂಡಿಯಾ ರೋಟರಾಕ್ಟ್ ಅಥ್ಲೆಟಿಕ್ ಮೀಟ್ ಕೂಡ ಹೋಸ್ಟ್ ಮಾಡಿದ್ದೆವು. ಇದು ಕೂಡ ನಮ್ಮ ಡಿಸ್ಟಿಕ್ಗೆ ಒಂದು ಹೆಮ್ಮೆ. ಕೊನೆಯಲ್ಲಿ ಸಂಘಟನಾ ಕಾರ್ಯದರ್ಶಿ ಸುಬ್ರಹ್ಮಣ್ಯ ಧನ್ಯವಾದ ವಿತ್ತಾರ. ಆತಿಥಿಯರಾಗಿರ್ತಕ್ಕಂತಹ ಮುಖ್ಯ ಅತಿಥಿಗಳಾಗಿರತಕ್ಕಂತಹ ರೋಟೇರಿಯನ್ ಗೀತಾನಂದ ಪೈ, ಅಸಿಸ್ಟೆಂಟ್ ಗವರ್ನರ್ ಝೋನ್ 2 ಆರ್ ಐ ಡಿಸ್ಟ್ರಿಕ್ಟ್ 3181, ಇವರಿಗೆ ಕೂಡ ವಿಶೇಷವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ ರೋಟೇರಿಯನ್ ಜತೀಶ್ ಪೈಕಂಪಾಡಿ, DRCC 2019-20, ಇವರಿಗೆ ಕೂಡ ವಿಶೇಷವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದೆ. ಈ ಸಂದರ್ಭ ರೋಟರಿ ಮಂಗಳೂರು ಸೆಂಟ್ರಲ್ ಸಂಸ್ಥೆ ಕಾರ್ಯದರ್ಶಿ KM ಹೆಗ್ಡೆ, ರೋಟೇರಿಯನ್ ಜೋಸೆಫ್ ಮ್ಯಾಥ್ಯೂ, ರೋಟೇರಿಯನ್ ಗೀತಾನಂದ ಪೈ, ರೋಟೇರಿಯನ್ ಯತೀಶ್ ಬೈಕಂಪಾಡಿ, ರೋಟೇರಿಯನ್ ಗಣೇಶ್ ಜಿಟಿ, ರೋಟರಾಕ್ಟ್ ಸಂಸ್ಥೆಯ ಸಭಾಧಿಪತಿ ರೋಟೇರಿಯನ್ PDG MPHF ಡಾಕ್ಟರ್ ಬಿ ದೇವದಾಸ್ ರಾಯ್, ರೋಟ್ರಾಕ್ ಸೆಲ್ರಾನ ಕಾಸ್ತಾ, ರೋಟ್ರಾಕ್ ಪವನ್ ಮಂಜೇಶ್ವರ್, ರೋಟ್ರಾಕ್ PV ಸುಬ್ರಹ್ಮಣ್ಯ ಮುಂತಾದವರು ಉಪಸ್ಥಿತರಿದ್ದರು.